ಡೆಲ್ 3568 ಲ್ಯಾಪ್ಟಾಪ್ನ ರ್ಯಾಮ್ ಚೇಂಜ್ ಮಾಡೋದು ಹೇಗೆ ಅಂತ ತಿಳ್ಕೊಂಬೋಣ ಇವತ್ತು. ಇದಕ್ಕೆ ಬೇಕಾಗಿರೋದು ನಾನು ಅಮೆಝಾನಿಂದ ತರಿಸ್ಕೊಂಡಿದ್ದೀನಿ. ಕ್ರೂಷಿಯಲ್ ಮೆಮೊರಿ 8GB. ಇದರಲ್ಲಿ ಬೈ ಡಿಫಾಲ್ಟ್ ಇದು ವೋಸ್ಟ್ರೋ ಮಾಡಲ್ 4GB ಇರುತ್ತೆ. ಇದಕ್ಕೆ ಬೇಕಾಗಿರೋ ಟೂಲ್ ಕಿಟ್ ಇಟ್ಕೊಂಡಿದ್ದೀನಿ. ಇಲ್ಲದೇ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕು, ಅದರಿಂದ ತೊಗೋಬೋದು. ನೋಡಿ ಸ್ನೇಹಿತರೆ, ಇರೋ ಎಲ್ಲ ಸ್ಕ್ರೂಗಳನ್ನ ನಾನು ಈಗ ತೆಗ್ದಿದ್ದೀನಿ. ನೋಡಿ, ಕೇರ್ಫುಲ್ಲಾಗಿ ಎತ್ತಿಡಿ ಎಲ್ಲ ಸ್ಕ್ರೂಗಳನ್ನ. ಸೊ ಈಗೇನಪ್ಪ ಅಂದರೆ ಇಲ್ಲಿ CD ROM ಇರುತ್ತೆ. ಆ CD ROM ತೆಗಿಯೋದು ಹೆಂಗೆ ಅಂದರೆ, ಬ್ಯಾಕ್ ಪ್ಯಾನಲ್ನ ಎಳೆದು ಹೊರ ತೆಗೆದ ಮೇಲೆ ಹಿಂಗೆ ಕಾಣ್ತಾ ಇದೆ ನಮಗೆ. ಇಲ್ಲಿ ಡಸ್ಟ್ ಗಿಸ್ಟ್ ಇರುತ್ತೆ, ಹುಷಾರಾಗಿ ಸರ್ಕ್ಯೂಟ್ ಬೋರ್ಡ್ನೆಲ್ಲ ಮುಟ್ಟಬೇಕಾದ್ರೆ ಹುಷಾರಾಗಿರಬೇಕು. ಇಲ್ಲಿ ರ್ಯಾಮ್ ಸ್ಲಾಟ್ ಒಂದಿದೆ. ಇವಾಗ ಇಲ್ಲಿ ಇನ್ನೊಂದು ಹೊಸದಾಗಿ ನಾವು ಇವಾಗ ಏನು ತಂದೀವಿ, ಕ್ರೂಷಿಯಲ್ 8GB DDR ರ್ಯಾಮ್, ಅದನ್ನು ಇನ್ಸರ್ಟ್ ಮಾಡೋಣ. ಇಲ್ಲಿ ನೋಡಿ, ಈಗ ಇದು ಒಳಗಡೆ ಇನ್ಸರ್ಟ್ ಮಾಡಿದ್ದೀನಿ ನಾನು. ಅದಾದಮೇಲೆ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ಕ್ಲಿಕ್ ಅನ್ನೋ ಶಬ್ದ ಬರುತ್ತೆ. ಹಾಗಾಗಿ ಇನ್ಸರ್ಟ್ ಆಗಿದೆ ಅಂತ ಅರ್ಥ. ವಾಪಸ್ಸು ಮೊದಲು ಹೇಗಿತ್ತೋ ಹಾಗೆ ಜೋಡಿಸೋಣ. ಈ ವೈರ್ ಕೂಡ ಹೊರಗಡೆಯಿಂದ ತೆಗೆದಿದ್ವಿ, ಅದನ್ನು ಕೂಡ ಹಾಕಬೇಕು. ನ್ಯಾಪ್ಕೈಯಲ್ಲಿ ಹಾಕಬೇಕಾದ್ರೆ ಮೊದಲು ಹೆಂಗೆ ತೆಗೆದ್ವೋ ಹಾಗೆ ವಾಪಸ್ ಈಗ ಜೋಡಿಸೋಣ. ಒಂದು ಲೈನೆಕ್ಸು ಇನ್ಸ್ಟಾಲ್ ಆದಮೇಲೆ ಎಷ್ಟಿದೆ ಅಂತ ತೋರಿಸ್ತಾ ಇದ್ದೀನಿ.